ಸ್ಟೂಡೆಂಟ್ಸ್ ಕಾರ್ಪೊರೇಟ್ ಅಕೌಂಟಿಂಗ್ ಥರ್ಡ್ ಸೆಮಿಸ್ಟರ್ ಬಿ ಕಾಮ್ ಮತ್ತೆ ಬಿಬಿಎಗೆ ವ್ಯಾಲ್ಯೂಯೇಷನ್ ಆಫ್ ಶೇರ್ಸ್ ಅಲ್ಲಿ ಈಕ್ವಿಟಿ ಶೇರ್ ವ್ಯಾಲ್ಯೂ ಯಾವ ರೀತಿ ಫೈಂಡ್ ಔಟ್ ಮಾಡೋದು ಈಲ್ಡ್ ಮೆಥಡ್ ಅಲ್ಲಿ ನೋಡಿ ಲಾಸ್ಟ್ 3 ಕ್ಲಾಸಸ್ 4 ಕ್ಲಾಸಸ್ ಅಲ್ಲಿ ನಾವು ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಥವಾ ನೆಟ್ ಅಸೆಟ್ ವ್ಯಾಲ್ಯೂ ನಲ್ಲಿ ಒಂದು ಕಂಪನಿ ಈಕ್ವಿಟಿ ಶೇರ್ ಅನ್ನ ಯಾವ ರೀತಿ ವ್ಯಾಲ್ಯೂ ಮಾಡೋದು ಅಂತ ತಿಳ್ಕೊಂಡು ಕರೆಕ್ಟಾ ಇವತ್ತು ನಾವು ಈಲ್ಡ್ ಮೆಥಡ್ ಈಲ್ಡ್ ಅಂದ್ರೆ ಏನು ಪ್ರಾಫಿಟ್ ಅಂದ್ರೆ ಒಂದು ಕಂಪನಿ ಶೇರ್ ವ್ಯಾಲ್ಯೂ ಅನ್ನ ಆ ಕಂಪನಿ ಅರ್ನ್ ಮಾಡಿರ್ತಕ್ಕಂತಹ ವ್ಯಾಲ್ಯೂ ಮೇಲೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಹೌದಾ ನೋಡಿ ನನ್ನ ಅರ್ನಿಂಗ್ಸ್ ಅನ್ನ ಅಥವಾ ನನ್ನ ವ್ಯಾಲ್ಯೂನ ಎರಡು ತರ ವ್ಯಾಲ್ಯೂ ಮಾಡಬಹುದು ನನ್ನ ವ್ಯಾಲ್ಯೂನ ಒಂದು ನನ್ನ ಹತ್ರ ಇರೋ ಅಸೆಟ್ಸ್ ಬೇಸಿಸ್ ಮೇಲೆ ನನ್ನನ್ನ ವ್ಯಾಲ್ಯೂ ಮಾಡಬಹುದು ಎರಡನೇದು ನಾನು ಏನ್ ಇನ್ಕಮ್ ನ ಅರ್ನ್ ಮಾಡ್ತೀನಲ್ವಾ ಅದರ ಮೇಲೂ ಕೂಡ ನನ್ನ ವ್ಯಾಲ್ಯೂನ ಫಿಕ್ಸ್ ಮಾಡಬಹುದು ಅದೇ ತರ ಒಂದು ಕಂಪನಿ ಶೇರ್ ಅನ್ನ ಓಕೆನಾ ವ್ಯಾಲ್ಯೂ ಮಾಡಬೇಕಾದ್ರೆ ಆ ಕಂಪನಿಲಿ ಇರ್ತಕ್ಕಂತ ಅಸೆಟ್ಸ್ ವ್ಯಾಲ್ಯೂ ಮೇಲೆ ಮಾಡಬಹುದು ಎರಡನೇದು ಆ ಕಂಪನಿ ಅರ್ನ್ ಮಾಡ್ತಕ್ಕಂತ ಪ್ರಾಫಿಟ್ ಅಥವಾ ಈಲ್ಡ್ ಅಂತ ಹೇಳ್ತೀವಿ ಅದನ್ನ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ ಏನಂತ ಹೇಳ್ತೀವಿ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಆ ಈಲ್ಡ್ ಮೆಥಡ್ ನಲ್ಲಿ ಯಾವ ರೀತಿ ಒಂದು ಕಂಪನಿ ಶೇರ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದ್ರೆ ಇವತ್ತು ಟಾಪಿಕ್ ಒಂದು ಕ್ವಶನ್ ಇದೆ ಓದ್ಬಿಡ್ತೀನಿ ನೋಡ್ಕೊಡಿ ಫ್ರಮ್ ದ ಫಾಲೋಯಿಂಗ್ ಇನ್ಫಾರ್ಮೇಶನ್ ಕ್ಯಾಲ್ಕುಲೇಟ್ ವ್ಯಾಲ್ಯೂ ಆಫ್ ಅನ್ ಈಕ್ವಿಟಿ ಶೇರ್ಸ್ ಅಂಡರ್ ಈಲ್ಡ್ ಮೆಥಡ್ ದಿ ಪೇಡ್ ಅಪ್ ಕ್ಯಾಪಿಟಲ್ ದಿ ಪೇಡ್ ಅಪ್ ಶೇರ್ ಕ್ಯಾಪಿಟಲ್ ಆಫ್ ಕಂಪನಿ ಕನ್ಸಿಸ್ಟ್ ಆಫ್ 1015% ಪ್ರಿಫರೆನ್ಸ್ ಶೇರ್ಸ್ ಆಫ್ 100 ಈಚ್ ಅಂಡ್ 20,000 ಈಕ್ವಿಟಿ ಶೇರ್ಸ್ ಆಫ್ 10 ಈಚ್ ದಿ ಆವರೇಜ್ ಆನ್ಯುಯಲ್ ಪ್ರಾಫಿಟ್ಸ್ ಆಫ್ ದ ಕಂಪನಿ ಆಫ್ಟರ್ ಪ್ರೊವೈಡಿಂಗ್ ಫಾರ್ ಡಿಪ್ರಿಸಿಯೇಷನ್ ಅಂಡ್ ಟ್ಯಾಕ್ಸೇಷನ್ ಅಮೌಂಟೆಡ್ ಟು ₹75,000 ಇಟ್ ಈಸ್ ಕನ್ಸಿಡರ್ಡ್ ನೆಸೆಸರಿ ಟು ಟ್ರಾನ್ಸ್ಫರ್ ₹10,000 ಟು ಜನರಲ್ ರಿಸರ್ವ್ ಬಿಫೋರ್ ಡಿಕ್ಲೇರಿಂಗ್ ಡಿವಿಡೆಂಡ್ಸ್ The normal return expected by investors or equity shares from this type of business carried on by the company is 10% ಅಂತ ಹೇಳಿದ್ದಾರೆ ನನಗೆ ಕ್ವಶನ್ ಬೇಕಾಗಿಲ್ಲ ನೋಡಿ ನಾವು ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್ ಅಂಡರ್ ಈಲ್ಡ್ ಮೆಥಡ್ ಕರೆಕ್ಟಾ ಇದಕ್ಕೆ ಫಸ್ಟ್ ಫಾರ್ಮುಲಾ ಬರೀತೀವಿ ಫಾರ್ಮುಲಾ ಏನಪ್ಪ ಅಂದ್ರೆ ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್ ಇಸ್ ಈಕ್ವಲ್ಸ್ ಟು ಓಕೆನಾ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಡಿವೈಡೆಡ್ ಬೈ ನಾರ್ಮಲ್ ರೇಟ್ ಆಫ್ ರಿಟರ್ನ್ ಇಂಟು ಪೇಡ್ ಅಪ್ ವ್ಯಾಲ್ಯೂ ಆಫ್ ಶೇರ್ ಈಸಿ ಇದೆಯಾ ನೀವು 1,000 ಪ್ರಾಬ್ಲಮ್ ಮಾಡಿದ್ರೆ ಇದೇ ಫಾರ್ಮುಲನ್ನ ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್ ಇಸ್ ಈಕ್ವಲ್ಸ್ ಟು ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಡಿವೈಡೆಡ್ ಬೈ ನಾರ್ಮಲ್ ರೇಟ್ ಆಫ್ ರಿಟರ್ನ್ ಇನ್ ಟು ಪೇಡ್ ಅಪ್ ವ್ಯಾಲ್ಯೂ ಆಫ್ ಶೇರ್ಸ್ ಸರ್ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅಂದ್ರೆ ಏನು ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅಂದ್ರೆ ಈಗ ನಾನೊಂದು ಬಿಸ್ನೆಸ್ ಮಾಡ್ತಾ ಇದೀನಿ ಆ ಬಿಸ್ನೆಸ್ ನಲ್ಲಿ ನನಗೆ 1,00,000 ರೂಪಾಯಿ ಪ್ರಾಫಿಟ್ ಬಂದಿದೆ ಆ 1,00,000 ರೂಪಾಯಿ ಪ್ರಾಫಿಟ್ ಅನ್ನ 10,00,000 ಶೇರ್ ಕ್ಯಾಪಿಟಲ್ ಗೆ ನಾನು ಕೊಡಬೇಕು ಹಾಗಾದ್ರೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾ ಇದೀನಿ 1,00,000 ಡಿವೈಡೆಡ್ ಬೈ 10,00,000 ಇಂಟು 100 ಮಾಡಿದ್ರೆ ಎಷ್ಟು ಬರುತ್ತೆ 10% ಬರುತ್ತೆ ಕರೆಕ್ಟ್ ಹಾಗಾದ್ರೆ ನಾನು 10% ಅಷ್ಟು ಏನ್ ಮಾಡ್ತಾ ಇದೀನಿ ಪ್ರಾಫಿಟ್ ನ ಅರ್ನ್ ಮಾಡ್ತಾ ಇದೀನಿ ವಿಚ್ ಈಸ್ ಅವೈಲೇಬಲ್ ಫಾರ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಪ್ರಾಫಿಟ್ಸ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಎಷ್ಟು ಬರ್ತಾ ಇದೆ 1,00,000 ಬರ್ತಾ ಇದೆ ಆ 1,00,000 ಎಷ್ಟು ಜನಕ್ಕೆ ಸೇರಿರೋದು 10,00,000 ಜನಕ್ಕೆ ಸೇರಿರೋದು ಹಾಗಾದ್ರೆ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಬರುತ್ತೆ 10% ಬರುತ್ತೆ ಅರ್ಥ ಆಗ್ತಾ ಇದೆಯಾ ಆದ್ರೆ ಅದೇ ತರ ಕಂಪನಿ ಯಾವುದೇ ಕಂಪನಿ ಆಗ್ಲಿ ಬರೀ 8% ಕೊಡ್ತಾ ಇದ್ರು ಎಷ್ಟು ಕೊಡ್ತಾ ಇದ್ರು 8% ಬರ್ತಾ ಇದ್ರು ಇವ್ರಿಗೆ ಎಷ್ಟು ಬರ್ತಾ ಇತ್ತು 10% ಬರ್ತಾ ಇತ್ತು ಆದ್ರೆ ಬೇರೆ ಕಂಪನಿಗಳೆಲ್ಲ ಎಷ್ಟು ಕೊಡ್ತಾ ಇದೆ 8% ಪ್ರಾಫಿಟ್ ಬರ್ತಾ ಇದೆ ಒಂದು ಕಂಪನಿ ಶೇರು ಈಕ್ವಿಟಿ ಶೇರು 100 ರೂಪಾಯಿ ಇದೆ ಅಂದ್ರೆ ನೀವೇ ಹೇಳಿ ಎಷ್ಟು ಬರುತ್ತೆ ಅಂತ 10 ÷ 8 × 100 ಒಂದ್ ಶೇರ್ ಬೆಲೆ 100 ರೂಪೀಸ್ ಅಂತ ಅನ್ಕೋಣ ಎಷ್ಟು ಬರುತ್ತೆ
ಹಾಗಾದ್ರೆ 100 ರೂಪಾಯಿ ಶೇರ್ ಬೆಲೆ ಮಾರ್ಕೆಟ್ ಅಲ್ಲಿ ಎಷ್ಟು ಓಡ್ತಾ ಇದೆ? 125 ರೂಪಾಯಿ ಓಡ್ತಾ ಇದೆ. ಅಂದ್ರೆ ಆ ಕಂಪನಿ ಅರ್ನ್ ಮಾಡಿರ್ತಕ್ಕಂತ ಪ್ರಾಫಿಟ್ ಆಧಾರದ ಮೇಲೆ ಕ್ಯಾಲ್ಕುಲೇಟ್ ಮಾಡತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಮ್ಗೆ ಎರಡ್ ತರ ಒಂದು ನೋಟ್ ಅನ್ನ ಮಾಡಬೇಕಾಗುತ್ತೆ. ಏನಿದು ನೋಟ್ ಅಂದ್ರೆ, ನಂಬರ್ ಒನ್, ಪ್ರಾಫಿಟ್ ಅವೈಲಬಲ್ ಫಾರ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಎಷ್ಟು ಬಂದಿದೆ, ಎಷ್ಟು ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ನೋಡಿ, ನಮ್ಗೆ ಪ್ರಾಫಿಟ್ ಆಫ್ಟರ್ ಡಿಪ್ರಿಸಿಯೇಷನ್ ಅಂಡ್ ಟ್ಯಾಕ್ಸಸ್ ಎಷ್ಟು ಕೊಟ್ಟಿದ್ದಾನೆ ಹೇಳಿ? 75,000 ಕೊಟ್ಟಿದ್ದಾನೆ, ಕರೆಕ್ಟಾ? ಎಸ್ ಆರ್ ನೋ? ಎಸ್ ಸರ್. ಎವ್ರಿ ಇಯರ್ ಓಕೆನಾ, ಈ 75,000 ರೂಪಾಯಿ ಪ್ರಾಫಿಟ್ ಅಲ್ಲಿ, 75,000 ರೂಪಾಯಿ ಪ್ರಾಫಿಟ್ ಅಲ್ಲಿ 10,000 ರೂಪಾಯಿ ಎಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಂತೆ? ರಿಸರ್ವ್ ಗೆ ಟ್ರಾನ್ಸ್ಫರ್ ಮಾಡ್ತೀವಂತೆ, ಕರೆಕ್ಟಾ? ಹಾಗಾದ್ರೆ ಟ್ರಾನ್ಸ್ಫರ್ ಟು ರಿಸರ್ವ್, ಜನರಲ್ ರಿಸರ್ವ್ ಎಷ್ಟು ಟ್ರಾನ್ಸ್ಫರ್ ಮಾಡ್ತಾ ಇದೀವಿ? 10,000. ಇನ್ ಎಷ್ಟು ಉಳಿದಿದೆ? ಇಲ್ಲಿ ನಮ್ಮ ಹತ್ರ ಪ್ರಿಫರೆನ್ಸ್ ಶೇರ್ಸ್ ಬೇರೆ ಇದ್ದಾರೆ, ಕರೆಕ್ಟಾ? ಆ ಫಸ್ಟ್ ಪ್ಯಾರಾಗ್ರಾಫ್ ಓದಿ, 1,000. ಓ ಅದೇ ಓದೋ, ದ ಪೇಡ್ ಅಪ್ ಶೇರ್ ಕ್ಯಾಪಿಟಲ್ ಆಫ್ ಕಂಪನಿ ಕನ್ಸಿಸ್ಟ್ 1,000, 15% ಪ್ರಿಫರೆನ್ಸಿಯಲ್ ಶೇರ್ಸ್ ಆಫ್ ಈಚ್ 100. ಬಿಡು ಸಾಕು. ಹಾಗಾದ್ರೆ ನಾವು ಪ್ರಿಫರೆನ್ಸ್ ಶೇರ್ ಅವ್ರಿಗೆ, ಹೌದಾ, ಪ್ರಿಫರೆನ್ಸ್ ಶೇರ್ ಅವ್ರಿಗೆ ಡಿವಿಡೆಂಡ್ ಕೊಡಬೇಕು. ಎಷ್ಟು ಕೊಡಬೇಕು ಅಂದ್ರೆ, 1,000 ಪ್ರಿಫರೆನ್ಸ್ ಶೇರ್ಸ್ ನ ಇಶ್ಯೂ ಮಾಡಿದೀವಿ, 100 ರೂಪಾಯಿ ಪ್ರಕಾರ 1,00,000 ರೂಪಾಯಿ ತಗೊಂಡಿದೀವಿ. ಇವ್ರಿಗೆ ಏನ್ ಪ್ರಾಮಿಸ್ ಮಾಡಿದೀವಿ? ಪ್ರತಿ ವರ್ಷ 15% ಡಿವಿಡೆಂಡ್ಸ್ ಪ್ರಾಫಿಟ್ ಅಲ್ಲಿ ನಿಮ್ಗೆ ಶೇರ್ ಕೊಡ್ತೀವಿ ಅಂತ ಹೇಳ್ತೀವಿ, ಕರೆಕ್ಟಾ? ನನಗೆ ಒಟ್ಟು ಪ್ರಾಫಿಟ್ 75,000 ಬಂದಿತ್ತು ಆಫ್ಟರ್ ಟ್ಯಾಕ್ಸೇಷನ್, ಅದರಲ್ಲಿ 10,000 ರೂಪೀಸ್ ರಿಸರ್ವ್ ಗೆ ಟ್ರಾನ್ಸ್ಫರ್ ಮಾಡಿದ್ವಿ. ಇನ್ನ ಉಳಿದಿರೋ 65,000 ರೂಪಾಯಿ ಪ್ರಾಫಿಟ್ ಶೇರ್ ಹೋಲ್ಡರ್ಸ್ ಸೇರಿರೋ. ಅದರಲ್ಲಿ ಎರಡು ತರ ಶೇರ್ ಹೋಲ್ಡರ್ಸ್ ಇದಾರೆ, ಒಂದು ಪ್ರಿಫರೆನ್ಸ್ ಶೇರ್ಸ್, ಇನ್ನೊಂದು ಈಕ್ವಿಟಿ ಶೇರ್ಸ್. ಬಂದಿರೋ ಪ್ರಾಫಿಟ್ ಅಲ್ಲಿ ಫಸ್ಟ್ ಯಾರು ಕೊಡಬೇಕು ಅಂತ? ಪ್ರಿಫರೆನ್ಸ್ ಅವ್ರು ಕೊಟ್ಬಿಡ್ಬೇಕು. ಯಾಕೆ ಅಂದ್ರೆ ಪ್ರಿಫರೆನ್ಸ್ ಅವ್ರಿಗೆ ಎಷ್ಟೇ ಪ್ರಾಫಿಟ್ ಬರಲಿ, ಅವ್ರು ಎಷ್ಟು ಕೊಟ್ಟಿದ್ದಾರೆ ನಮ್ಗೆ, ಅದರ ಮೇಲೆ ಫಿಕ್ಸ್ಡ್ ರೇಟ್ ಆಫ್ ಡಿವಿಡೆಂಡ್ ಕೊಡ್ತೀವಿ. 1,00,000 ಮೇಲೆ ಎಷ್ಟು ಪರ್ಸೆಂಟ್ ಆಯ್ತು? 15%. ಎಷ್ಟು ಬರುತ್ತೆ? 15,000 ಬರುತ್ತೆ. ಹಾಗಾದ್ರೆ ಇನ್ನು ಉಳಿದಿರೋ ಪ್ರಾಫಿಟ್ ಎಲ್ಲ ಯಾರಿಗೆ ಹೋಗುತ್ತೆ? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಹೋಗುತ್ತೆ. ಇದನ್ನ ಪ್ರಾಫಿಟ್ಸ್ ಫಾರ್ ಈಕ್ವಿಟಿ ಅಂತ ಕರೆದಿವಿ. ಸೊ ಇದೇ ನಾವು ಮಾಡಿರ್ತಕ್ಕಂಥ ಪಾಯಿಂಟ್, ನೋಟ್ ನಂಬರ್ ಒನ್. ಕ್ಲಿಯರ್? ಈಗ ನೋಟ್ ನಂಬರ್ ಟೂ, ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಹೆಂಗ್ ಸರ್ ಕ್ಯಾಲ್ಕುಲೇಟ್ ಮಾಡೋದು? ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡೋದು ತುಂಬಾ ಈಸಿ. ಪ್ರಾಫಿಟ್ಸ್ ಫಾರ್ ಈಕ್ವಿಟಿ ಡಿವೈಡೆಡ್ ಬೈ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಇಂಟು 100. ನೋಡಿ, 50,000 ರೂಪಾಯಿ ಪ್ರಾಫಿಟ್ ಬಂದಿದೆ, ಈಕ್ವಿಟಿ ಕ್ಯಾಪಿಟಲ್ ಎಷ್ಟಿದೆ ಅಂತ ಹೇಳ್ತಾ ಇದ್ದಾನೆ? ಓದೋ, 1,000 ಆಯ್ತಲ್ವ, 20,000 ಅಲ್ಲಿಗೆ 20,000 ಶೇರ್ಸ್ ಆಫ್ 10 ಅಂದ್ರೆ ಎಷ್ಟು ಬರುತ್ತೆ? 2,00,000 ಬರುತ್ತೆ. ಅಂದ್ರೆ 2,00,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಮ ಕಂಪನಿಯಲ್ಲಿ ನಾವು ಅವ್ರಿಗೆ ಎಷ್ಟು ಕೊಡ್ತಾ ಇದೀವಿ ಪ್ರಾಫಿಟ್? 50,000 ಕೊಡ್ತಾ ಇದೀವಿ. ಎಷ್ಟು ಪರ್ಸೆಂಟೇಜ್ ಆಯ್ತು? 25% ಆಯ್ತು, ಕರೆಕ್ಟಾ? ಎಸ್ ಆರ್ ನೋ? 25% ಪ್ರಾಫಿಟ್ ಕೊಡ್ತಾ ಇದೀವಿ. ಅಂದ್ರೆ ಯಾರು 100 ರೂಪಾಯಿ ಕೊಡ್ತಾರೆ ನಮ್ ಕಂಪನಿ ಶೇರ್, 10 ರೂಪಾಯಿ ಶೇರ್ ತಗೊಳ್ತಾರೆ, ಅವ್ರಿಗೆ 200 ರೂಪಾಯಿ ಡಿವಿಡೆಂಡ್ ಕೊಡ್ತಾ ಇದೀವಿ. ಅರ್ಥ ಆಗ್ತಿದ್ಯಾ? 10 ರೂಪಾಯಿ ನನ್ ಸಾಲ ಕೊಟ್ರೆ ನಾನು ಪ್ರತಿ ವರ್ಷ ನಿನ್ ಡಿವಿಡೆಂಡ್ ಎಷ್ಟು ಕೊಡ್ತೀನಿ? 2 ರೂಪೀಸ್ 50 ಪೈಸೆ ಕೊಡ್ತಾ ಇದೀನಿ, ಒಳ್ಳೆ ಪ್ರಾಫಿಟ್, ಕರೆಕ್ಟಾ? ಈಗ ಥರ್ಡ್ ಸ್ಟೆಪ್, ಮೇನ್ ಸ್ಟೆಪ್, ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್. ನಾರ್ಮಲ್ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಎಷ್ಟಿದ್ಯಪ್ಪ? 25 ಇದೆ, ಕರೆಕ್ಟಾ? ಪರ್ಸೆಂಟೇಜ್ ಹಾಕ್ಬಿಡಿ. ನಾರ್ಮಲ್ ರೇಟ್ ಆಫ್ ರಿಟರ್ನ್ ಎಷ್ಟಿದೆ ಅಂತೆ ಹೇಳಿದೆ ನೋಡಿ, ಓದ್ಬೇಕು. 10% ಇದೆ, 10. ಪೇಡ್ ಅಪ್ ಕ್ಯಾಪಿಟಲ್ ಎಷ್ಟಿದೆ? 10 ರೂಪೀಸ್ ಇದೆ. ಒಂದ್ ಶೇರ್ ಮೇಲೆ ಎಷ್ಟು? ಈಕ್ವಿಟಿ ಶೇರ್ ಎಷ್ಟಿದೆ? 10 ರೂಪಾಯಿ. ಹಾಗಾದ್ರೆ ಒಂದ್ ಈಕ್ವಿಟಿ ಶೇರ್ ಬೆಲೆ ಎಷ್ಟಾಯ್ತು? 25 ರೂಪಾಯಿ. ಅರ್ಥ ಆಯ್ತಾ? ಇಷ್ಟು ಮಾಡಿದ್ರೆ ನೋಡ್ರಪ್ಪ, ನಿಮಗೆ 6 ಮಾರ್ಕ್ಸ್ ಬರುತ್ತೆ. ನೋಡಿ, ಇದನ್ನ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ವಾಟ್ ವಿ ಹ್ಯಾವ್ ಟು ಫೈಂಡ್ ಔಟ್, ವಿ ಶುಡ್ ಫೈಂಡ್ ಔಟ್ ಪ್ರಾಫಿಟ್ ಫಾರ್ ಈಕ್ವಿಟಿ.
ಒಂದ್ ಸಾರಿ ಪ್ರಾಫಿಟ್ ಫಾರ್ ಈಕ್ವಿಟಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೆಕ್ಸ್ಟ್ ಈಸ್ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ವಿ ಹ್ಯಾವ್ ಟು ಫೈಂಡ್ ಔಟ್. ಇಫ್ ಯು ಫೈಂಡ್ ಔಟ್ ದಿಸ್ ದೆನ್ ನಾರ್ಮಲ್ ರೇಟ್ ಆಫ್ ರಿಟರ್ನ್ ಪ್ರಾಬ್ಲಮ್ ನಲ್ಲಿ ಗ್ಯಾರಂಟಿ ಕೊಟ್ಟಿರ್ತಾರೆ. ಓಕೆನಾ, ಇದು ಡಿವೈಡೆಡ್ ಬೈ ನಾರ್ಮಲ್ ರೇಟ್ ಆಫ್ ರಿಟರ್ನ್ ಇಂಟು ಪೇಡ್ ಅಪ್ ಕ್ಯಾಪಿಟಲ್. ಕ್ಲಿಯರ್ ಬಂತಾ? ಬರ್ಕೊಂಬಿಡಿ ಬೇಕು.